Just like we have a set time for food, sleep, and everything, like that rhythm has to come for our sadhana. Exactly. Rhythm is the word. So that gives us the rhythm to do sadhana. So that motivates us in a rhythm. So that is called as biorhythmic energy, albariri. That is what it gives us, biorhythmic energy. Biorhythms na maadbekadre biorhythms. Okay, it is called as biorhythmic energy. Bioelectric energy, biorhythmic energy, and next is what energy? Biochemical energy. First biorhythmic energy. Punima ala punimantini. Shalini? So this is what it gives us, biorhythmic energy. That is how the pineal gland works within us. Now you understand. This is that an enlightened being can only speak to you. And for you to speak about the pineal gland, you have to become enlightened. The whole process is an enlightening process for you. Today's satsang till today or till now is the various methods of enlightenment. 1, 2, 3, 4. Now this is the fifth point. This is what you are going to do, all of you. Okay? Matadu, just continue on that. So we have to get the rhythm for activating the pineal gland anta. Yes. Gotagutte. So yeah. it works both ways. Yeah. Once we start pushing ourselves or get motivating ourselves to do sadhana at a particular day, right, pineal gland will get activated. Yes, because of prana shakti. Because of prana shakti, and then all these things which Guruji explained since morning we will experience. Yes. Again it will further help us be in tune in the same rhythm of sadhana. Yes. So and it gets you into that rhythm of sadhana. Okay. And very importantly, so what does you intuit? You have to intuit yourself the habit of a rhythmic pattern. So you intuit yourself a rhythmic pattern of sadhana to activate the pineal gland. That means what is there in the pineal gland? Piezoelectric crystals. So check in the Google. Google alli enide there? Piezoelectric crystals in the pineal gland. Enaru idiya anta nodu. Check. That is the bioelectric energy. Na? This is the prana which activates, which is that glow. Pineal gland alli. A glow. Illumination. Nim brain, intellect becomes very sharp. Medical lag helatara helidara, let's read it. The calcite microcrystals are believed to be responsible for the previously observed second harmonic generation, that is SHG, in the pineal tissue sections. Yes. There is a strong possibility that the complex twinned structure of the crystals may lower their symmetry and permit the existence of piezoelectric effect. Exactly. That is why I told you it gives a piezoelectric signal to this brain cells, and they will give that activation of motivate yourself to that spurti which you will get for enlightenment. Just sum it up. Adu ododu bekagilla hange. Just sum it up. What do you understood from what I have told you? Just now or the entire satsang? Not entire satsang. Just now. Yeah. So basically we have the pineal gland. Right. And in the pineal gland we have these piezoelectric crystals. Yes. This cannot be comprehended by science. Yes. Or fully, because only an enlightened master can actually tell what is there internally. Yes. And also there are no machines which will probably scan this particular thing, because it's a very subtle aspect of our being. One minute.
ನಮ್ಮಲ್ಲಿ ಇವಾಗ ಪೈನಲ್ ಗ್ಲ್ಯಾಂಡ್ ಅಂತ ಒಂದು ಗ್ಲ್ಯಾಂಡ್ ಇದೆ. ಹೇಗೆ ನಮ್ಮಲ್ಲಿ ಬೇರೆ ಬೇರೆ ಅಂಗಾಂಗಗಳಿದೆಯೋ ಹಾಗೇ ನಮ್ಮಲ್ಲಿ ರಸಧಾತುಗಳನ್ನು ಉತ್ಪನ್ನ ಮಾಡುವಂತಹ ಪೈನಲ್ ಗ್ಲ್ಯಾಂಡ್ ಅನ್ನೋದು ಇದೆ. ಈ ಪೈನಲ್ ಗ್ಲ್ಯಾಂಡ್ದು ಕೆಲಸ ಏನು ಅನ್ನೋದನ್ನು ಬರೀ ಸೈಂಟಿಸ್ಟು ಬರೀ ನಮ್ಮ ನಿದ್ದೆ ಯಾವ ಟೈಮ್ಗೆ ಎಚ್ಚರಿಕೆ ಆಗಬೇಕು ಯಾವ ಟೈಮಲ್ಲಿ ಏನು ಮಾಡಬೇಕು ಅಂತ ನಮಗೆ ಹೇಳುವಂತಹ ಒಂದು ಹಾರ್ಮೋನ್ ಏನಿದೆಯೋ ರಸಧಾತು ಅದ್ರ ಬಗ್ಗೆ ಅದನ್ನು ಜನ್ರೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಒಂದು ವಿಜ್ಞಾನಿಗಳು ಹೇಳಿದ್ದಾರೆ. ಬಟ್ ಇಷ್ಟು ಮಾತ್ರಕ್ಕೆ ಸಾಕಾಗಲ್ಲ, ಅದರಲ್ಲಿ ಇನ್ನೂ ಕೆಲವು ವಿಚಾರಗಳಿದೆ, ಅದು ನಮಗೆ ಗೊತ್ತಿಲ್ಲ. ಅದು ಗುಪ್ತ ಅಂತಲ್ಲ, ಅದು ಸೂಕ್ಷ್ಮವಾಗಿ ತಿಳ್ಕೊಳ್ಳೋವಂಥ ವಿಚಾರಗಳು. ಪ್ರಾಬಬ್ಲಿ ಆಯುರ್ವೇದದಲ್ಲಿ ಕೆಲವರು ಅದನ್ನು ಕಂಡುಹಿಡಿಯೋಕ್ಕೆ ಮಾಡಿರ್ಬೋದು, ಆದರೆ ಋಷಿ ಮುನಿಗಳಿಗೆ ಇದರದ ಒಂದು ಏನು ಕೆಲಸ ಅನ್ನೋದು ಚೆನ್ನಾಗೇ ಗೊತ್ತಿತ್ತು. ಅದಕ್ಕೆ ಅವ್ರು ಏನು ಹೇಳ್ತಾಯಿದ್ರು ಅಂದರೆ ನಮ್ಮಲ್ಲಿ ಪ್ರೇರಣಾ ಶಕ್ತಿ ಬರೋದಕ್ಕಾಗಲಿ, ನಮ್ಮಲ್ಲಿ ಸ್ಫೂರ್ತಿ ಬರೋದಕ್ಕಾಗಲಿ, ಮತ್ತು ಅವೇರ್ನೆಸ್ ಅಂದರೆ ಗುರುಜಿ ಅಂದರೆ ಎಚ್ಚರಿಕೆ ಅನ್ನೋದು ಅಲರ್ಟ್ನೆಸ್ ಆಯಿತು, ಅರಿವು ಅರಿವಿನ ಶಕ್ತಿ ಅಂದರೆ ಪ್ರಚಂಡವಾಗಿ ಅರಿವು ಇರುತ್ತಲ್ಲ ಕೆಲವ್ರಿಗೆ, ಆ ಕೆಲವರು ನಮ್ಮ ಪೂರ್ವಿಕರಲ್ಲೇ ನಾವು ನೋಡಿದ್ದೀವಿ ಅವರಲ್ಲಿರೋವಂಥ ಅರಿವು ಏನು ಪ್ರಚಂಡವಾಗಿದ್ದರು ಅಂತ ಹೇಳ್ತೀವಿ. ಅದು ಅದೆಲ್ಲ ಅವರಲ್ಲಿರುವಂಥ ಪೈನಲ್ ಗ್ಲ್ಯಾಂಡು ಚುರುಕಾಗಿ ಕೆಲಸ ಮಾಡೋದರಿಂದ ಅವ್ರಿಗೆ ಆಗ್ತದಿದ್ದು. ಅದಕ್ಕೆ ಸಮಯಕ್ಕೆ ಅಂಥವ್ರನ್ನ ನಾವು ನೋಡಿದ್ರೆ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಅವರು ಬಿಹೇವ್ ಮಾಡೋರು, ಯಾವ ಟೈಮಲ್ಲಿ ಹೇಳಬೇಕೋ ಹೇಳೋದು, ಯಾವ ಟೈಮಲ್ಲಿ ಸಂಧ್ಯಾ ವಂದನೆ ಮಾಡಬೇಕೋ ಸಂಧ್ಯಾ ವಂದನೆ ಮಾಡೋದು, ಯಾವ ಟೈಮಲ್ಲಿ ನದಿ ಸ್ನಾನಕ್ಕೆ ಹೋಗಬೇಕೋ ನದಿ ಸ್ನಾನಕ್ಕೆ ಹೋಗೋದು, ಈ ಥರ ಕೆಲವು ಲೈಫ್ ಸ್ಟೈಲ್ನ ಅವ್ರು ಸೆಟ್ ಮಾಡ್ಕೊಂಬಂದಿದ್ರು. ಅದರಿಂದನೂ ಅವ್ರಿಗೆ ಅದು ಪೈನಲ್ ಗ್ಲ್ಯಾಂಡ್ ಆ್ಯಕ್ಟಿವೇಷನ್ ಆಗಿರೋವಂಥ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಅವ್ರಿಗೂ ಯಾರು ಎನ್ಲೈಟೆಂಡ್ ಬೀಯಿಂಗ್ ಸಂಪರ್ಕ ಇಲ್ಲ ಅಂದರೆ ಅವ್ರಿಗೆ ಅದ್ರ ಮೇಲೆ ಗೊತ್ತಾಗಲ್ಲ. ಬಿಯಾಂಡ್ ಅ ಪಾಯಿಂಟ್ ವಿ ಆರ್ ಆಲ್ ಸ್ಟಕ್ ವಿತೌಟ್ ದಿ ಗೈಡೆನ್ಸ್ ಆಫ್ ಅನ್ ಎನ್ಲೈಟೆಂಡ್ ಮಾಸ್ಟರ್. ಸೊ ಕೆಲವು ಸತಿ ಏನಾಗುತ್ತೆ ಅಂದರೆ ಇವ್ರು ಮಾಡ್ಕೊಂಬಂದಿದ್ದ ಪದ್ಧತಿನ ನಾವು ಫಾಲೋ ಮಾಡ್ತೀವಿ, ಬಟ್ ಅದು ಯಾಕೆ ಫಾಲೋ ಮಾಡ್ತಿದ್ದೀವಿ ಅನ್ನೋದು ನಮಗೆ ಗೊತ್ತಾಗಲ್ಲ, ಮತ್ತು ಅದರಿಂದ ಏನು ಪ್ರಭಾವ ಅನ್ನೋದು ಗೊತ್ತಾಗಲ್ಲ. ಇವತ್ತು ಗುರುಜಿ ಹೇಳ್ತಾರದು ಬೆಳಗಿನ ಜಾವ ನಾವು ಸಾಧನೆ ಮಾಡಿದಾಗ ನಮ್ಮಲ್ಲಿ ಪೈನಿಯಲ್ ಗ್ಲ್ಯಾಂಡ್ ಆ್ಯಕ್ಟಿವೇಟ್ ಆಗುತ್ತೆ ಅನ್ನೋದು ಒಂದು. ಎರಡನೇದು, ಇವತ್ತು ಸತ್ಸಂಗ ಪ್ರಾರಂಭದಲ್ಲಿ ಏನು ಹೇಳಿದ್ರು, ನಾವು ಸಾಧು ಸಂತರ ಒಂದು ಜೀವನ ಚರಿತ್ರೆ ಓದಿದಾಗ ನಮ್ಮಲ್ಲಿ ಪೈನಿಯಲ್ ಗ್ಲ್ಯಾಂಡ್ ಆ್ಯಕ್ಟಿವೇಟ್ ಆಗಿ ಆ ಪೈಜೋ ಎಲೆಕ್ಟ್ರಿಕ್ ಕ್ರಿಸ್ಟಲ್ಸ್ ಏನಿದೆಯೋ ಅದು ನಮ್ಮಲ್ಲಿ ಅದು ಪ್ರಜ್ವಲಗೊಳಿಸೋಕ್ಕೆ ಶುರು ಮಾಡುತ್ತೆ. ಯಾವ ರೀತಿ ಪ್ರಜ್ವಲಗೊಳಿಸುತ್ತೆ ಅಂದರೆ ನಮ್ಮಲ್ಲೇ ಇರುವಂತಹ ಈ ಪ್ರಾಣಶಕ್ತಿ ಈ ಅದನ್ನು ಹೋಗಿ ಮುಟ್ಟಿದಾಗ ಬರುವಂಥ ಪ್ರಕಾಶ, ಲುಮಿನಿಸೆನ್ಸ್ ಅಂದರೆ ಪ್ರಕಾಶ ಅಂತ ಹೇಳ್ಬೋದು, ಜ್ಯೋತಿ ಅಂತ ಹೇಳ್ಬೋದು, ಬೆಳಕು ಬೆಳಕು ಕತ್ತಲೆ ಅನ್ನೋದನ್ನು ಹೋಗುವಂಥದ್ದು. ಅದಕ್ಕೆ ಇಂಟರ್ನೆಟಲ್ಲಿ ಡಿಕ್ಯಾಲ್ಸಿಫಿಕೇಶನ್ ಆಫ್ ಪೈನಿಯಲ್ ಗ್ಲ್ಯಾಂಡ್ ಅಂತ ಮೆನ್ಷನ್ ಮಾಡಿದ್ದಾರೆ. ಅವ್ರು ಹೇಳೋದು ಆಲ್ಕಲೈನ್ ಫುಡ್ಡಿಂದ ಡಿಕ್ಯಾಲ್ಸಿಫಿಕೇಶನ್ ಆಫ್ ಪೈನಿಯಲ್ ಗ್ಲ್ಯಾಂಡ್ ಆಗತ್ತೆ ಅಂತ. ಈಗ ಆಲ್ಕಲೈನ್ ಅಂದ್ರೆ ಏನು, ಆ್ಯಸಿಡಿಕ್ ಅಂದ್ರೆ ಏನು ಅಂತ ನಾವು ನೋಡಿದಾಗ ಇಲ್ಲಿ ಗುರುಜಿ ಕ್ಲಿಯರಾಗಿ ಹೇಳಿದ್ದಾರೆ, ನಮ್ಮ ಶಾರ್ಪ್ನೆಸ್ ಶುಡ್ ಬಿ ವಿತ್ ಅಹಿಂಸಾ, ಅಂದರೆ ಒಂದು ಆಲ್ಕಲೈನ್ ನೇಚರ್ ಅಂತ ಹೇಳ್ಬೋದು. ಆ್ಯಸಿಡಿಕ್ ಟಂಗ್ ಇದ್ದರೆ, ಆ್ಯಸಿಡಿಕ್ ಅಪ್ರೋಚ್ ಟು ಲೈಫ್ ಇದ್ದರೆ ಎಲ್ಲನೂ ಆ ಶಾರ್ಪ್ನೆಸ್ ಅನ್ನೋದು ಒಂಥರ ಮಂದ, ಬೇರೆ ಥರ ತೀಕ್ಷ್ಣ ಆಗುತ್ತೆ ಹೊರತು ಅದು ಚುಚ್ಚೋ ಹಂಗಾಗತ್ತೆ, ಇನ್ನೊಬ್ರಿಗೆ ಹಾನಿ ಮಾಡೋ ಹಂಗಾಗತ್ತೆ, ನಮಗೂ ಆಗತ್ತೆ. ಇಟ್ ಈಸ್ ಲೈಕ್ ಇಟ್ ಈಸ್ ಆಲ್ವೇಸ್ ಹರ್ಟಿಂಗ್ ಬೋತ್ ವೇಸ್, ನಾಟ್ ಜಸ್ಟ್ ಒನ್ ವೇ. ಬಿಕಾಸ್ ಆ ಬಿಟರ್ ಕಾನ್ವರ್ಸೇಷನ್ ಆಗಲಿ, ಎಕ್ಸ್ಪೀರಿಯನ್ಸ್ ಆಗಲಿ, ರಿಯಾಕ್ಷನ್ ಆಗಲಿ, ನಮ್ಮ ಮೈಂಡಲ್ಲಿ ಸುಮಾರು ಹೊತ್ತು ಉಳಿಯುತ್ತದೆ. ಸಾತ್ವಿಕವಾಗಿ ನೇಚರ್ ಇಟ್ಕೋಬೇಕು. ಹಾಂ, ಈ ಸಾಧು ಮಾಡೋರು ಏನಾಗುತ್ತೆ ಅಂದರೆ ಸಾತ್ವಿಕ ಆಗಿರಬೇಕು, ಜೋರ್ ಗೀರ್ ಇರಬಾರ್ದು, ಅದನ್ನು ರೆಡ್ಯೂಸ್ ಆ ತೀಕ್ಷ್ಣತನ ಕಡಿಮೆ ಮಾಡ್ಕೋಬೇಕು. ನಮ್ಮ ಚುರುಕು ಈ ಶಾರ್ಪ್ನೆಸ್ ಶುಡ್ ನಾಟ್ ಬಿ ಇನ್ ದ ಟಂಗ್, ಇಟ್ ಶುಡ್ ಬಿ ಇನ್ ದ ಇಂಟೆಲೆಕ್ಚುಯಲ್ ಲೆವೆಲ್, ಬ್ರೈನ್ ಅಲ್ಲಿ ಪೈನಿಯಲ್ ಗ್ಲ್ಯಾಂಡ್ ಮಾಡೋದು ಮಾಡಬೇಕು. ಅದು ಹೆಂಗಿರಬೇಕು ಅಂದರೆ ಎಂಥ ಸಂದಿಗ್ಧ ಪರಿಸ್ಥಿತಿಯಲ್ಲೂ ನಾವು ನೋಡಿ ಅಬ್ಸರ್ವ್ ಮಾಡಿದ್ರೆ, ನಮಗೆ ಪರ್ಸ್ನಲ್ ಪ್ರಾಬ್ಲಮ್ ಇದ್ದರೂ ಅಷ್ಟೇ, ಪ್ರೊಫೆಷ್ನಲ್ ಪ್ರಾಬ್ಲಮ್ ಇದ್ದರೂ ಅಷ್ಟೇ, ಹೆಲ್ತ್ ಪ್ರಾಬ್ಲಮ್ ಇದ್ದರೂ ಅಷ್ಟೇ, ಯಾವ ಥರ ತೊಂದರೆ ಇದ್ದರೂ ನಾವು ಗುರುಗಳ ಹತ್ರ ಹೋಗ್ತೀವಿ. ನಾವು ಗುರು ಇಸ್ ನಾಟ್ ಅ ಡಾಕ್ಟರ್ ಎಮ್ ಬಿ ಬಿ ಎಸ್, ಗುರು ಇಸ್ ನಾಟ್ ಅ ಜನರಲ್ ಫಿಸಿಷಿಯನ್ ಆರ್ ವಾಟ್ ಎವರ್, ದ ಗುರು ಇಸ್ ನಾಟ್ ಅ ಟೀಚರ್ ಇನ್ ದ ಸೆನ್ಸ್ ಲೈಕ್ ಅಕಾಡೆಮಿಕಲಿನು ಏನು ಆ ಥರ ಅಲ್ಲ. ನಾವು ಯಾವ ಥರ ನೋಡಿದ್ರು ಅಕಾಡೆಮಿಕ್ ಕ್ವಾಲಿಫಿಕೇಶನ್ ಇಲ್ಲದೆ ಇದ್ರೂ ಗುರುಗಳು ಹೇಗೆ ಅದನ್ನು ಆನ್ಸರ್ ಮಾಡ್ತಾರೆ ಅಂದರೆ ಶಾರ್ಪ್ನೆಸ್ ಆಫ್ ಇಂಟೆಲೆಕ್ಟ್ ವಿತ್ ಅವೇರ್ನೆಸ್ ಆ್ಯಂಡ್ ಅಹಿಂಸಾ. ಬಿಕಾಸ್ ಗುರು ವಾಂಟ್ಸ್ ಟು ಹೆಲ್ಪ್, ಗುರು ವಾಂಟ್ಸ್ ಟು ಅಪ್ಲಿಫ್ಟ್, ವಾಂಟ್ಸ್ ಟು ಟೇಕ್ ಅಸ್ ಫ್ರಮ್ ಡಾರ್ಕ್ನೆಸ್ ಟು ಲೈಟ್. ಇದಿರೋದ್ರಿಂದನೇ ಅವ್ರಿಗೆ ಆ ಒಂದು ಸಿಚುವೇಷನಲ್ಲಿ ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತ. ನಾನು ಸಿಟ್ಟಿಂಗ್ ಎಷ್ಟು ವಿಟ್ನೆಸ್ ಮಾಡಿದ್ದೀನಿ ಅಂದರೆ ಕೆಲವರು ಗುರುಜಿನ ಗುರುಗಳ ಏನಲ್ಲ ಡಾಕ್ಟ್ರೆ ಅಂತ ಕರೀತಾರೆ, ನಾನು ಅದನ್ನು ಎಷ್ಟೋ ಸತಿ ನೋಡಿದ್ದೀನಿ. ಅಂದರೆ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ಮು ಅಂತ ಮೈಂಡಲ್ಲಿ ಇಟ್ಕೊಂಡು ಹೋದಾಗ ಅದಕ್ಕೆ ಆ ಥರ ಸೊಲ್ಯೂಷನ್ಗೆ ಕೇಳ್ತಾರೆ. ಕೆಲವು ಸತಿ ಏನು ಓದಬೇಕು ಅಂತ ಸ್ಟೂಡೆಂಟ್ ಹೋಗ್ಬಿಟ್ಟು ಕೇಳ್ಬೇಕಾದ್ರೆ ಕೆಲವು ಸತಿ ಸರ್ ಅಂತ ಅನ್ಬೋದು, ಸರ್ ನಾನು ಏನು ಕೋರ್ಸ್ ಚೂಸ್ ಮಾಡಲಿ, ನನ್ನ ಭವಿಷ್ಯ ಯಾವ ಥರ ಇರುತ್ತೆ ಅಂದರೆ. ಅದು ಇಂಟ್ಯೂಷನ್ನು ಬರಬೇಕು ಅಂದ್ರೂ ನಮಗೆ ಸಾಫ್ಟ್ನೆಸ್ ಇದ್ದರೆ ಅದು ಆ ಇಂಟ್ಯೂಷನ್ಗೂ ಬರೋದಕ್ಕೆ ಅವಕಾಶ ಆಗುತ್ತೆ, ಪೈನಲ್ ಗ್ಲ್ಯಾಂಡ್ ವರ್ಕ್ ಆಗೋಕ್ಕೆ ಅವಕಾಶ ಆಗುತ್ತೆ. ಸೊ ಅದಕ್ಕೆ ಆಲ್ಕಲೈನ್ ಫುಡ್ ಅಂತ ಹೇಳಿದಾಗಲೂ ಅದನ್ನು ಸೂಕ್ಷ್ಮವಾಗಿ ತೊಗೊಂಡಾಗ ನಾವು ದಟ್ ಪ್ರಾಪರ್ಟಿ ಆಫ್ ಆಲ್ಕಲೈನ್ ಈಸ್ ಆ್ಯಕ್ಚುಲಿ ಲೈಕ್ ಸಾಫ್ಟರ್ ಇದು ಕಂಪೇರ್ ಟು ಆ್ಯಸಿಡಿಕ್.
ಅದಕ್ಕೆ ಗುರುಜಿ ನಮಗೆ ಕೆಲವು ಸತಿ ಇವಾಗ ನೀರು ಕುಡಿಬೇಕಾದ್ರೂ ನಮಗೆ ಒಂದು ಸೀಸನ್ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಹೇಳಿದ್ರು ನೀವೆಲ್ಲ ನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡು ಕುಡೀರಿ ಟು ಮೇಕ್ ದ ವಾಟರ್ ಆಲ್ಕಲೈನ್ ಯಾಕೆಂದರೆ ಮೇ ಬಿ ಆವಾಗ ನಮ್ಮ ದೇಹದಲ್ಲಿ ಅಂಶ ಆ್ಯಸಿಡಿಕ್ ಅಂಶ ಏನು ಪಿತ್ತ ಅಂತಾರೆ ಐ ಡೋಂಟ್ ನೋ ವಾಟ್ ಇಟ್ ಈಸ್ ಕಾಲ್ಡ್ ಇನ್ ಆಮ್ಲ ಕರೆಕ್ಟ್ ಆಮ್ ಅದು ಟಾಕ್ಸಿಕ್ ಅದು ಆ್ಯಕ್ಚುಲಿ ಸೊ ಅದು ಹೆಚ್ಚಾಗ್ತಾ ಹೋದರೆ ನಮ್ಮ ತುಂಬ ಓವರ್ ಆಗ ಬ್ಯಾಲೆನ್ಸ್ ಇಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಸೊ ಋಷಿ ಮುನಿಗಳದ್ದು ಲೈಫ್ ಸ್ಟೈಲ್ನ ನಾವು ಓದ್ಕೊಂಡು ಬಂದಾಗ ಗುರುಜಿ ಹೇಳ್ದಂಗೆ ಆಟೋಬಯೋಗ್ರಫೀಸ್ ನಾವು ಓದಾಗ ಜೀವನ ಚರಿತ್ರೆ ಓದಿದಾಗ ಅದು ನಮ್ಮಲ್ಲಿ ವೈಬ್ರೇಷನಿಂದನೇ ಅದು ಚೇಂಜ್ ಆಗೋಕ್ಕೆ ಸಾಧ್ಯ ಇಟ್ ಈಸ್ ನಾಟ್ ಥ್ರೂ ಎನಿಥಿಂಗ್ ಆ್ಯಂಡ್ ಸತ್ಸಂಗಿಂದ ಅಂತ ಹೇಳಿದ್ರು ಗುರುಜಿ ಸತ್ಸಂಗಲ್ಲಿ ನಾವು ಭಾಗವಹಿಸಿದ್ರು ಅದರಿಂದನೂ ನಮಗೆ ಎಷ್ಟೋ ವಿಚಾರದಲ್ಲಿ ನಮ್ಮಲ್ಲಿ ಕ್ಯಾಲ್ಸಿಫಿಕೇಶನ್ ಈಸ್ ನಾಟ್ ಓನ್ಲಿ ಫಾರ್ ಪೈನಲ್ ಗ್ಲ್ಯಾಂಡ್ ನಮ್ಮ ಇಂಟಲೆಕ್ಟೇ ಕ್ಯಾಲ್ಸಿಫೈ ಆಗಿ ಕೂತಿದೆ ಅಂದರೆ ಕ್ಯಾಲ್ಸಿಫಿಕೇಶನ್ ಅಂದರೆ ಹೆಪ್ಪು ಕಟ್ಟೋದು ಬೇಡದಿರೋದು ಬಂದು ಕವರ್ ಮಾಡಿ ಅದನ್ನು ಅದ್ರ ಕೆಲಸ ಮಾಡೋದಕ್ಕೆ ಬಿಡದೇ ಇರೋವಂಥದ್ದು ಅಂತ ಒಂದು ಆಡು ಭಾಷೆಯಲ್ಲಿ ಹೇಳೋಂಗಿದ್ರೆ ಹಂಗೆ ಹೇಳ್ಬೋದು ಅಂದರೆ ಆ ಥರ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಯಾಕೆ ಏನಾಗುತ್ತೆ ಅಂದರೆ ಕ್ಲೌಡೆಡ್ ಇಂಟಲೆಕ್ಟು ಕ್ಲೌಡೆಡ್ ಮೈಂಡು ಕ್ಲೌಡೆಡ್ ಸೆನ್ಸ್ ಆಫ್ ಜಡ್ಜ್ಮೆಂಟ್ ಇದ್ದರೆ ನಮಗೇನು ಮಾಡೋಕ್ಕಲ್ಲ ಫಸ್ಟ್ ಆಫ್ ಆಲ್ ಜಡ್ಜ್ಮೆಂಟ್ ಇದ್ರೇ ಕ್ಲೌಡ್ ಆಗುತ್ತೆ ನಾವು ನಿನ್ನೆ ತಾನೇ ರಾಧಾ ಬಂದಿದ್ರು ಅವಾಗ ಜಿಜ್ಞಾಸೆ ಮಾಡಿದ್ವಿ ಗುರುಜಿ ಒಂದು ಮಾತು ಹೇಳಿದ್ರು ಯಾರನ್ನೂ ಅವ್ರ ಕರ್ಮದ ತಕ್ಕಂತೆ ಅವ್ರು ಬಿಹೇವ್ ಮಾಡ್ತಾರೆ ನೀನು ಜಡ್ಜ್ ಮಾಡೋಂಗೆ ಇಲ್ಲ ಅಂತ ಹೇಳಿದ್ರು ಇವ್ರು ಹಿಂಗೆ ಇವ್ರು ಈ ಥರ ಡ್ರೆಸ್ ಹಾಕೋತಾರೆ ಇವ್ರು ಹಿಂಗೆ ಹಾಕ್ಕೊಳ್ಳಲ್ಲ ಇವ್ರು ಕುಂಕುಮ ಇಟ್ಕೋತಾರೆ ಇವ್ರು ಕುಂಕುಮ ಇಟ್ಕೊಳ್ಳಲ್ಲ ಇವ್ರ ಹತ್ರ ದುಡ್ಡಿದೆ ಇವ್ರ ಹತ್ರ ದುಡ್ಡಿಲ್ಲ ಇವ್ರು ಮದುವೆ ಆಗಿದೆ ಅವ್ರು ಮದುವೆ ಆಗಿಲ್ಲ ಇವ್ರು ಮದುವೆ ಆಗಿದೆ ಮಕ್ಕಳಾಗಿಲ್ಲ ಅಥವಾ 5 ಜನ ಮಕ್ಕಳು ನಥಿಂಗ್ ಯು ಹ್ಯಾವ್ ಅಬ್ಸಲ್ಯೂಟ್ಲಿ ನೋ ರೈಟ್ ಟು ಟಾಕ್ ಅಬೌಟ್ ಎನಿಬಡಿ ರೈಟ್ಗಿಂತ ಹೆಚ್ಚಾಗಿ ದ ಮೊಮೆಂಟ್ ಯು ಟಾಕ್ ಯು ಗೆಟ್ ಇನ್ ಟು ಕಾರ್ಮಿಕ್ ಮೋಡ್ ಅದೇ ಗುರುಗಳ ಚರಿತ್ರೆ ಅದೆಲ್ಲ ಓದಿದಾಗ ವಿ ಗೆಟ್ ಇನ್ ಟು ಆ್ಯಕ್ಟಿವೇಷನ್ ಮೋಡ್ ಮೋಟಿವೇಷನ್ ಮೋಡ್ ದಟ್ ಈಸ್ ದ ಡಿಫ್ರೆನ್ಸ್ ಸೊ ಹೂಮ್ ಆರ್ ವಿ ಟಾಕಿಂಗ್ ಅಬೌಟ್ ಇಲ್ಲಿ ಅಂತ ನಾವು ನೋಡಬೇಕು ಈ ಗುರುಗಳ ಚರಿತ್ರೆಯಲ್ಲಿ ಗುರುಜಿ ಹೇಳ್ತಾರೆ ಸ್ವಾಮಿ ರಾಮದು ಓದಿ ಆಟೋಬಯೋಗ್ರಫಿ ಆಫ್ ಯೋಗಿ ಓದಿ ಪರಮಹಂಸ ವಿವೇಕಾನಂದರದ್ದು ಓದಿ ಆಮೇಲೆ ಅವ್ರದ್ದೇ ಹೇಳ್ತಾರೆ ಹೇಗೆ ಅವರ ಮುತ್ತಾತ ಇಟ್ ಈಸ್ ನಾಟ್ ಮುತ್ತಾತನ ಪುರಾಣ ಪುಣ್ಯಕತೆ ಅಂತ ಸುಮ್ಮನೆ ಬೋರ್ ಮಾಡೋದಕ್ಕೆ ಹೇಳೋದಲ್ಲ ಆ ವೈಬ್ರೇಷನ್ ತೊಗೊಂಬಂದ್ಬಿಟ್ಟು ನಮಗೆ ಪೈನಲ್ ಗ್ಲ್ಯಾಂಡ್ ಆ್ಯಕ್ಟಿವೇಟ್ ಆಗಲಿ ಅಂತ ಅವರ್ ಕಾನ್ವರ್ಸೇಷನ್ಸ್ ಆಲ್ಸೋ ಶುಡ್ ಜನರೇಟ್ ದ ಸೇಮ್ ಅವೇರ್ನೆಸ್ ಅಹಿಂಸಾ ಕಾಮ್ನೆಸ್ ಎಂಥೂಸಿಯಾಸಮ್ ದೀಸ್ ಆರ್ ನಾಟ್ ವರ್ಡ್ಸ್ ಅದು ನಾವು ಯಾವಾಗಾದರೂ ಮಾತಾಡಿದ್ರೆ ಅದ್ರ ಬಗ್ಗೆ ನಮಗೆ ಎಷ್ಟು ಎಂಥೂಸಿಯಾಸಮ್ ಬರುತ್ತೆ ಅಂದರೆ ಎಸ್ಪೆಷಲಿ ಇದು ಲಿವಿಂಗ್ ವಿತ್ ದ ಹಿಮಾಲಯನ್ ಮಾಸ್ಟರ್ಸ್ ನಾವು ಅದ್ರ ಬಗ್ಗೆ ಮಾತಾಡಿದಾಗ ಹಿಮಾಲಯಸ್ಗೆ ಹೋಗಬೇಕು ಅನ್ನೋಷ್ಟು ಮೋಟಿವೇಶನ್ ಬರುತ್ತೆ ಅಲ್ಲಿರೋ ಕಾಮ್ನೆಸ್ ಎಂಜಾಯ್ ಮಾಡಬೇಕು ಅನ್ನೋ ಒಂದು ಫೀಲಿಂಗ್ ಟೆಂಪ್ಟ್ ಆಗುತ್ತೆ ನಮಗೆ ಅಲ್ಲಿ ಹೋಗಬೇಕು ಮಾಡಬೇಕು ದಟ್ ಶುಡ್ ಬಿ ದ ಕೈಂಡ್ ಆಫ್ ಅಂದರೆ ದಟ್ ಜನರೇಟ್ಸ್ ವೈಬ್ರೇಷನ್ ಇನ್ ಅಸ್ ನಮಗೆ ಆಕ್ರೋಶ ಬರುವಂಥ ಕಾನ್ವರ್ಸೇಷನ್ಸು ಬೇಜಾರಾಗುವಂಥದ್ದು ಸಲ್ಕಿಂಗ್ ಇಂಥ ಕಾನ್ವರ್ಸೇಷನ್ಸಲ್ಲಿ ಏನೂ ಪೈನಲ್ ಗ್ಲ್ಯಾಂಡ್ಗೆ ಅಫೆಕ್ಟ್ ಆಗಲ್ಲ ಪೈನಲ್ ಗ್ಲ್ಯಾಂಡು ಬ್ರೈನ್ ಬಗ್ಗೆ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಹ್ಯೂಮನ್ ಮೈಂಡು ಹ್ಯೂಮನ್ ಬ್ರೈನ್ಗೂ ಹ್ಯೂಮನ್ ಇಂಟೆಲಿಜೆನ್ಸ್ಗೆ ಎಲ್ಲ ಮನುಷ್ಯರಿಗೂ ಅಂದರೆ ಎಲ್ಲ ಜೀವಯೋನಿಗಳಿಗಿಂತ ಅದೊಂದು ವಿಶೇಷ ಸ್ಥಾನನ ಗುರುಜಿ ಯಾವಾಗಲೂ ಹೇಳ್ತಾರೆ ಕೊಟ್ಟಿದ್ದಾರೆ ಆದ್ದರಿಂದನೇ ಋಷಿ ಮುನಿಗಳಿಗಿಂತ ದೊಡ್ಡ ಸೈಂಟಿಸ್ಟ್ ಇಲ್ಲ ಅವ್ರ ರಿಸರ್ಚ್ ಇಸ್ ಆಲ್ ಇಂಟರ್ನಲ್ ಆ್ಯಂಡ್ ಗುರುಜಿ ಸ್ಪೋಕ್ ಅಬೌಟ್ ಹಾರ್ಟ್ ಬೀಟ್ ಗುರುಜೀಸ್ ಹಾರ್ಟ್ ಬೀಟ್ ಮೊನ್ನೆ ವಾಸ್ 44 ಗುರುಜೀಸ್ ಹಾರ್ಟ್ ಬೀಟ್ ವಾಸ್ ಮೊನ್ನೆ 44 ನೋಡಿದಾಗ ಸೊ ಯೋಗಿಗಳ ಹಾರ್ಟ್ ಬೀಟು ಏನಿರುತ್ತೆ ಅಂತ ನಾವು ಕೇಳಿದ್ರೆ ಗೊತ್ತಾಗತ್ತೆ ನಮಗೆ ದಟ್ ಈಸ್ ದ ಯೂಶುವಲ್ ಹಾರ್ಟ್ ಬೀಟ್ ಆಫ್ ಯೋಗೀಸ್ ಬಿಕಾಸ್ ಅವರ ಒಂದು ಸ್ಟೇಟ್ ಆಫ್ ಮೈಂಡು ಪ್ರಾಣಶಕ್ತಿಯ ನಿಗ್ರಹದಿಂದನೇ ದಟ್ ಈಸ್ ಹೌ ಯೋಗೀಸ್ ಲಿವ್ ಫಾರ್ 120 years 500 years 700 years ಜಸ್ಟ್ ವಿತ್ ದ ಕಂಟ್ರೋಲ್ ಆಫ್ ದ ಹಾರ್ಟ್ ಬೀಟ್ ಐ ವಾಸ್ ರೀಡಿಂಗ್ ಗುರುಜಿ ಒಂದು ತಮಾಷೆ ಮಾಡ್ತಾರೆ ಒನ್ ಲೇಡಿ ಡಯಟಿಷಿಯನ್ದು ಓದ್ತಾ ಇರ್ತೀನಿ ನಿಮ್ಮ ಗುರುಗಳು ಅಂತ ನನ್ನನ್ನು ರೇಗಿಸ್ತಾರೆ ಯೂಟ್ಯೂಬಲ್ಲಿ ಅವಳು ವೀಡಿಯೋ ಬಂದರೆ ಇನ್ ಒನ್ ಆಫ್ ದ ಬುಕ್ಸ್ ಶಿ ಹಸ್ ಮೆನ್ಷನ್ ಹೌ ಯೋಗೀಸ್ ಎಕ್ಸ್ಟೆಂಡ್ ದೇರ್ ಲೈಫ್ ಸ್ಪ್ಯಾನ್ ಟು ವಾಟ್ ಎವರ್ ಇಸ್ ಬಿಕಾಸ್ ದೇರ್ ಇಸ್ ಅ ಸೇಯಿಂಗ್ ದಟ್ ಇಷ್ಟು ಹಾರ್ಟ್ ಬೀಟ್ ಒಬ್ಬ ಮನುಷ್ಯನಿಗೆ ಅವನು ಇಷ್ಟು ಬೀಟ್ ಇರುತ್ತೆ ಅಷ್ಟು ಬೀಟ್ ಆದಮೇಲೆ ಅವ್ನ ಲೈಫ್ ಮುಗೀತು ಅಂತ ಸೊ ಆ ಬೀಟನ್ನು ಇಂಟರ್ವಲ್ ಬಿಟ್ವೀನ್ ಟೂ ಬೀಟ್ಸ್ನ ದೇ ಎಕ್ಸ್ಟೆಂಡ್ ಯೋಗೀಸ್ ಥ್ರೂ ಸಾಧನ ಅಂತ ಹೇಳ್ತಾರೆ ಆ್ಯಂಡ್ ದೇರ್ ನ್ಯಾಚುರಲ್ ವೇ ಆಫ್ ಬ್ರೀದಿಂಗ್ ಸೊ ದಟ್ ಈಸ್ ವೈ ನಾವು ಈಗ ಎಷ್ಟೋ ಇಷ್ಟು ಫಾಸ್ಟಾಗಿ ಬ್ರೀದ್ ಮಾಡಿದ್ರೆ ಡಬ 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 ಅವ್ರು ಅದನ್ನು ನಿಧಾನ ಮಾಡ್ತಾರೆ ಅವ್ರು ಮುಗಿಯೋ ತನಕ ಅವ್ರ ಪ್ರಾಣ ದೇ ಕೆನ್ ಹ್ಯಾವ್ ದರ್ ಪ್ರಾಣಶಕ್ತಿ ಅಂತ ಆ ಥರ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವರು ಸೊ ದಟ್ ಸೇಮ್ ಥಿಂಗ್ ಗುರುಜಿ ಟೋಲ್ ಟುಡೇ ಸಿ ವೈ ಯು ನೀಡ್ ದ ಬಾಡಿ ಫಸ್ಟ್ ಆಫ್ ಆಲ್ ವಿ ನೀಡ್ ದ ಬಾಡಿ ಬಿಕಾಸ್ ವಿ ವಾಂಟ್ ಟು ಅಚೀವ್ ವಾಟ್ ಎವರ್ ವಿ ಆರ್ ಅಚೀವಿಂಗ್ ಥ್ರೂ ದಟ್ ಆಮೇಲೆ ವಿ ಬಿಕಮ್ ಎನ್ಲೈಟೆಂಡ್ ಆಮೇಲೆ ಲುಮಿನಿಸೆಂಟ್ ಬೀಯಿಂಗ್ಸು ನಾವು ಮಹಾಲೋಕ ತಪೋಲೋಕ ಗುರುಜಿ ಹೇಳಿದರು ಆ ಲೋಕದಲ್ಲಿ ಸಿದ್ಧಲೋಕದಲ್ಲೆಲ್ಲ ಹೋದಾಗ ಅವರೆಲ್ಲ ಅವ್ರಿಗೆ ಬಾಡಿನೇ ಬೇಡ ದೇ ಆರ್ ನಥಿಂಗ್ ಬಟ್ ಲುಮಿನಿಸೆನ್ಸ್ ಬಟ್ ಸಿನ್ಸ್ ವಿ ಹ್ಯಾವ್ ಅ ಬಾಡಿ ಸಿನ್ಸ್ ವಿ ಹ್ಯಾವ್ ಟು ಕೇಟರ್ ಟು ಇಟ್ಸ್ ನೀಡ್ಸ್ ಆ್ಯಂಡ್ ಸಿನ್ಸ್ ವಿ ಆಲ್ಸೋ ಹ್ಯಾವ್ ಅ ಪೈನಲ್ ಗ್ಲ್ಯಾಂಡ್ ದಿಸ್ ಈಸ್ ದ ಫಂಕ್ಷನ್ ಆಫ್ ದ ಪೈನಲ್ ಗ್ಲ್ಯಾಂಡ್ ಅಂತ ಗುರುಜಿ ಹೇಳ್ತಾರೋದು
For more satsangs from Sri Sri Nimishananda Guruji, subscribe to this channel. Click the bell button below to get notifications. Like and share the video and spread the divine message.